ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಸ್ವರ್ಣ. ಇವತ್ತು ಬುಧವಾರ ಬೆಳಗಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ತಿಂಡಿಗೆ ವಾಂಗಿಬಾತ್ ಮಾಡ್ತಾ ಇದ್ದೆ. ವಾಂಗಿಬಾತ್ಗೆ ನಾನು ಯೂಸ್ ಮಾಡೋದು ರೆಡಿ ಮಿಕ್ಸ್ ಪೌಡರ್, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ. ಆದ್ರೂ ಒಂದಷ್ಟು ಒಗ್ಗರಣೆನ ಹಾಕಬೇಕಾಗತ್ತೆ. ನಾನು ಈ ರೆಸಿಪಿನ ಶೇರ್ ಮಾಡಿದ್ದೀನಿ ಆಲ್ರೆಡಿ. ಆದ್ರೂ ಇವತ್ತು ಒಂದ್ಸರಿ ಕ್ವಿಕ್ಕಾಗಿ ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಬಾಣಲೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆನಂತರ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಗೆ ಕರಿಬೇವಿನ ಸೊಪ್ಪನ್ನ ಒಗ್ಗರಣೆ ಹಾಕಬೇಕು. ಜೊತೆಗೆ 2 ಟೊಮ್ಯಾಟೊನು ಸಹ ಹಾಕಿದ್ದೀನಿ. ನಾನು ಹುಣಸೆ ರಸನೂ ಯೂಸ್ ಮಾಡ್ತಾರೆ, ಬಟ್ ನಾನು ಟೊಮ್ಯಾಟೊ ಹಾಕಿದ್ದೀನಿ. ಆನಂತರ ಉದ್ದಕ್ಕೆ ಹೆಚ್ಚಿರುವಂತಹ ಬದನೆಕಾಯನ್ನು ಹಾಕಿ ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಮಾಡಬೇಕು. ಯಾವುದೇ ಕಾರಣಕ್ಕೂ ನೀರನ್ನ ಯೂಸ್ ಮಾಡೋ ಹಾಗಿಲ್ಲ. ಬದನೆಕಾಯಿ ಎಣ್ಣೆನಲ್ಲಿ ಚೆನ್ನಾಗಿ ಬೆಂದ ನಂತರದಲ್ಲಿ ರೆಡಿಮಿಕ್ಸ್ ಪೌಡರ್ ಏನಿದೆ ವಾಂಗಿಬಾತು ಅದನ್ನು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ವಾಂಗಿಬಾತ್ ಗೊಜ್ಜು ರೆಡಿ ಆಗುತ್ತೆ. ಇದನ್ನು ನೀವು ಒಂದು ಕಂಟೈನರ್ಗೆ ಹಾಕಿ ಫ್ರೀಸರಲ್ಲೂ ಸಹ ಇಟ್ಕೋಬೋದು, ಬಟ್ ನಾನು ಅಲ್ಲೇ ಮಾಡಿ ಯೂಸ್ ಮಾಡ್ತೀನಿ. ಸಮ್ಟೈಮ್ಸ್ ಏನಾದರೂ ಅಡ್ವಾನ್ಸ್ ಆಗಿ ನಾಳೆ ಏನಾದರೂ ಸ್ಪೆಷಲ್ ಡೇಸ್ ಇದೆ ಅಥವಾ ಏನಾದ್ರು ಅರ್ಜೆಂಟ್ ಇದೆ ಅಂತಂದಾಗ ನಾನು ಗೊಜ್ಜನ್ನು ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೋತೀನಿ. ಸೊ ಇವಾಗ ಗೊಜ್ಜು ರೆಡಿಯಾಗಿದೆ. ಅನ್ನನ ಹರಡಿ ಅದು ತಣ್ಣಗಾಗೋ ತನಕ ಪೂರ್ವಿ ಬೇಗ ಹೋಗಬೇಕಲ್ವ, ಅವಳನ್ನು ರೆಡಿ ಮಾಡ್ತೀನಿ. ಹಾಗೆಯೇ ಇವತ್ತು ಸ್ನ್ಯಾಕ್ಸ್ ಅಂತ ನಾನು ಡ್ರೈ ಫ್ರೂಟ್ಸ್ ಮತ್ತು ಬಿಸ್ಕೆಟನ್ನು ಹಾಕಿದೆ. ಬೇರೆ ಏನೂ ಮಾಡೋದಕ್ಕೆ ಹೋಗಲಿಲ್ಲ. ಒಂದಷ್ಟು ಬೇರೆ ಕೆಲಸಗಳಿದ್ದರಿಂದ ಬೇರೆ ಏನೂ ಮಾಡಲಿಲ್ಲ ನಾನು. ಇವಾಗ ಪೂರ್ವಿನೂ ಸಹ ರೆಡಿ ಆಗ್ತಿದ್ದಾಳೆ. ತಿಂಡಿ ಆಲ್ಮೋಸ್ಟ್ ರೆಡಿಯಾಗಿದೆ, ಕಲಸಿದ್ರೆ ಮುಗೀತು. ರಾತ್ರಿ ತೊಳೆದಂಥ ಪಾತ್ರೆಗಳೇನಿದೆ ಅದನ್ನು ಇವಾಗ ಜೋಡಿಸ್ತಾ ಇದ್ದೀನಿ. ಮಾಡ್ಯುಲರ್ ಕಿಚನ್ ಆದಾಗ ಪಾತ್ರೆಗಳು ಚೆನ್ನಾಗಿ ನೀರು ಡ್ರೈ ಆದಮೇಲೆ ನೀವು ಪಾತ್ರೆಗಳನ್ನು ಜೋಡಿಸ್ಕೋಬೇಕು. ಒದ್ದೆ ಜೋಡಿಸೋದಕ್ಕಾಗಲ್ಲ. ಅಥವಾ ಒಂದು ಡ್ರೈ ಕ್ಲಾತಲ್ಲಿ ನೀಟಾಗಿ ಒರೆಸಿ ಇಡಬಹುದು. ಆದರೆ ಅದು ಎಕ್ಸ್ಟ್ರಾ ಟೈಮ್ ಹಿಡಿಸುತ್ತೆ. ಅದ್ರ ಬದಲು ಒಂದು ಅರ್ಧ ಗಂಟೆ 1 ಗಂಟೆ ಬಿಟ್ಟರೆ ಪಾತ್ರೆಯಲ್ಲಿ ನೀರೆಲ್ಲ ಚೆನ್ನಾಗಿ ಡ್ರೈ ಆಗುತ್ತೆ. ಆನಂತರ ನೀವು ಅದನ್ನು ಜೋಡಿಸ್ಕೋಬೋದು. ಇಲ್ಲಾಂದರೆ ಅದನ್ನು ಒರೆಸೋದಕ್ಕೆ ಅಂತಲೇ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋದು ನನ್ನ ಪರ್ಸ್ನಲ್ ಒಪಿನಿಯನ್. ಹಾಗಾಗಿನೇ ನಾನು ಬೆಳಿಗ್ಗೆ ತೊಳೆದ ಪಾತ್ರೆನ ಮಧ್ಯಾಹ್ನ ಜೋಡಿಸ್ಕೋತೀನಿ. ಹಾಗೆಯೇ ರಾತ್ರಿ ತೊಳೆದ ಪಾತ್ರೆಗಳನ್ನು ಬೆಳಿಗ್ಗೆ ಜೋಡಿಸ್ಕೋತೀನಿ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲನೂ ರೆಡಿಯಾಗಿದೆ. ಸ್ಲ್ಯಾಬ್ನ ಒಂದ್ಸಾರಿ ಕ್ಲೀನ್ ಮಾಡಿಬಿಡ್ತೀನಿ ನಾನು. ಅಲ್ಲಲ್ಲಿನೇ ಕ್ಲೀನ್ ಮಾಡಿಕೊಂಡ್ರೆ ನಿಮಗೆ ನೆಕ್ಸ್ಟು ಎಕ್ಸ್ಟ್ರಾ ಜಾಸ್ತಿ ಕೆಲಸ ಅಂತ ಅನಿಸಲ್ಲ, ಆರಾಮಾಗಿ ಮಾಡ್ಕೋಬೋದು. ಇಲ್ಲಾಂದರೆ ಬೆಳಿಗ್ಗೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲರೂ ಬ್ಯುಸಿ ಇರ್ತೀವಿ. ಕಿಚನ್ ಆಲ್ಮೋಸ್ಟ್ ಮೆಸ್ಸಿ ಆಗೇ ಆಗುತ್ತೆ. ಸೊ ಆನ್ ಸ್ಪಾಟ್ ಅಲ್ಲಲ್ಲೇ ನಾವು ಮಾಡುವಾಗಲೇ ಸ್ವಲ್ಪ ಕಾನ್ಷಿಯಸ್ ಆಗಿ ಮಾಡೋದ್ರಿಂದ ಕಿಚನ್ ಜಾಸ್ತಿ ಗಲೀಜಾಗೋದನ್ನು ತಪ್ಪಿಸಬಹುದು. ಇವಾಗ ಪೂರ್ವಿ ಸಹ ರೆಡಿ ಆಗ್ತಾ ಇದ್ದಾಳೆ. ಅವಳಿಗೆ ನಾನು ತಿಂಡಿ ಕೊಡಬೇಕು. ಆನಂತರ ಸಾನು ಕೊಡ್ತೀನಿ. ರೆಗ್ಯುಲರ್ ಸ್ಕೂಲ್ ಟೈಮಿಂಗ್ಸ್ ಆದರೆ ಪೂರ್ವಿ ಸಾನು ಒಟ್ಟಿಗೆ ಮನೆ ಬಿಡಬೇಕು ಆ್ಯಕ್ಚುಲಿ ಹೇಳೋದಾದರೆ. ಬಟ್ ಸ್ಪೆಷಲ್ ಕ್ಲಾಸ್ ಇರೋದ್ರಿಂದ ಪೂರ್ವಿ ಒಂದ್ಸಾರಿ ಅರ್ಧ ಗಂಟೆ ಅರ್ಲಿಯಾಗಿ ಹೋಗ್ತಾಳೆ, ಒಂದೊಂದು ಸಾರಿ ಇನ್ನೂ ಬೇಗ ಹೋಗ್ತಾಳೆ. ಹಾಗಾಗಿ ಫಸ್ಟು ಅವಳಿಗೆ ರೆಡಿ ಮಾಡಿ ಕೊಡಬೇಕು. ಒಂದೊಂದು ಸಾರಿ ಅನಿಸುತ್ತೆ ಬೆಳಿಗ್ಗೆ ಪಾಪ 7-7:15 ತಿಂದರೆ 1 ಗಂಟೆ ತನಕ ಇರೋದಕ್ಕಾಗಲ್ಲ. ಸ್ನ್ಯಾಕ್ಸ್ ಅಂತಲೂ ಅವಳು ಜಾಸ್ತಿ ತಿನ್ನೋದಕ್ಕೆ ಹೋಗಲ್ಲ. ಡ್ರೈ ಫ್ರೂಟ್ಸು, ಬಿಸ್ಕೆಟ್ ಅದೆಲ್ಲ ಪೂರ್ವಿ ಜಾಸ್ತಿ ಇಷ್ಟನೇ ಪಡಲ್ಲ. ಅವಳಿಗೆ ಮನೆ ಊಟ ಏನಿದೆ ಅದು ತುಂಬ ಇಷ್ಟ ಆಗುತ್ತೆ. 1 ಗಂಟೆ ತನಕ ಹೇಗಿರ್ತಾಳೆ ಅಂತ ಅನಿಸುತ್ತೆ. ಬಟ್ ಏನು ಮಾಡೋದಕ್ಕಾಗಲ್ಲ, ಅವಳಿಗೆ ಸ್ಪೆಷಲ್ ಕ್ಲಾಸಸ್ ಇರೋದ್ರಿಂದ ಅವಳು ಅಷ್ಟು ಬೇಗ ತಿನ್ನಲೇಬೇಕು. ಬಟ್ ಆ ಥರ ತಿಂದರೆ ಡೆಫಿನೆಟಾಗಿ ಬೇಗನೆ ಹಸಿವಾಗುತ್ತೆ. ಹಾಗಾಗಿ ಸೌತೆಕಾಯಿ, ಕ್ಯಾರೆಟ್ ಇದನ್ನು ಸಹ ನಾನು ಆದಷ್ಟು ಅವಳ ಸ್ನ್ಯಾಕ್ಸ್ಗೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಸಾನು ಮತ್ತು ಪೂರ್ವಿ ಇಬ್ಬರು ಯೂನಿಫಾರ್ಮ್ ಹಾಕ್ಕೊಂಡು ರೆಡಿಯಾಗಿದ್ದಾರೆ. ಅವ್ರಿಗೆ ತಿಂಡಿನ ಕೊಟ್ಟರೆ ಆನಂತರ ಒಬ್ಬೊಬ್ಬರೇ ಸ್ಕೂಲ್ಗೆ ಹೋಗೋದಕ್ಕೆ ಸರಿ ಹೋಗುತ್ತೆ. ಈಗ ನಾನು ಸಾನುನ ರೆಡಿ ಮಾಡ್ತಾ ಇದ್ದೀನಿ. ಒಂದು ಖುಷಿ ಏನು ಅಂದರೆ ನಾನು ನಿಮ್ಮ ಜೊತೆ ಇದನ್ನು ಆಗಲೇ ಶೇರ್ ಮಾಡಬೇಕಿತ್ತು, ಬಟ್ ಕೆಲವೊಂದಷ್ಟು ರೀಸನ್ನಿಂದ ಶೇರ್ ಮಾಡೋದಕ್ಕಾಗಿರಲಿಲ್ಲ. ಸಾನದು ಟೆಸ್ಟ್ ರಿಸಲ್ಟ್ ಬಂತು. ಅವಳ ಕಂಪ್ಲೀಟ್ ಪ್ರಿಪ್ರೇಷನ್ ಹೇಗಿತ್ತು ಅಂತ ನಿಮಗೆ ಶೇರ್ ಮಾಡಿದ್ದೆ ನಾನು. ಸೊ ಕ್ಲಾಸಿಗೆ ಅವಳು ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ಸಾನು. ಆ್ಯಸ್ ಯೂಶ್ವಲ್ ಈ ಸಾರಿನೂ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲೂ ಅಷ್ಟೇ 2 ಟೆಸ್ಟ್ ಆಗುತ್ತೆ, 2 ಸೆಮ್ ಎಕ್ಸಾಮ್ ಆಗುತ್ತೆ. ಅಷ್ಟರಲ್ಲೂ ಫಸ್ಟ್ ರ್ಯಾಂಕ್ ಇವಳೇ ಬಂದಿದ್ಲು. ಆ್ಯಂಡ್ ಈ ಸಾರಿನೂ ಅಷ್ಟೇ ಸಾನುನೇ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ 3rd ಸ್ಟ್ಯಾಂಡರ್ಡ್ ಫಸ್ಟ್ ಟೆಸ್ಟಲ್ಲಿ. ತುಂಬ ಖುಷಿ ಆಯಿತು. ಅದರ ಜೊತೆಗೆ ಇನ್ನೂ ಒಂದು ಎಕ್ಸ್ಟ್ರಾ ಬ್ಯಾಡ್ಜ್ ಸಿಕ್ಕಿದೆ ಸಾನುಗೆ. ಅದೇನೆಂದರೆ ಎಕ್ಸ್ಪ್ರೆಸಿವ್ ಸ್ಪೀಕರ್ ಅಂತ. ನಮ್ಮ ಸ್ಕೂಲಲ್ಲಿ ಎವ್ರಿ ಸ್ಯಾಟರ್ಡೇ ಕಮ್ಯುನಿಕೇಟಿವ್ ಇಂಗ್ಲೀಷ್ ಕೋರ್ಸ್ ನಡೀತಾ ಇದೆ 1 to 7th ಮಕ್ಕಳಿಗೆ. ಸೊ ಅದರಲ್ಲಿ ಯಾರು ಇಂಗ್ಲೀಷ್ ಸ್ಪೀಕಿಂಗಲ್ಲಿ ಚೆನ್ನಾಗಿ ಮಾಡ್ತಾರೋ ಅವರಿಗೆ ಈ ಒಂದು ಬ್ಯಾಡ್ಜನ್ನು ಕೊಡ್ತಾರೆ. ಕ್ಲಾಸ್ಗೆ ಒಂದು ಬ್ಯಾಡ್ಜ್ ಕೊಡ್ತಾರೆ. ಅದನ್ನು ಸಾನು ಕೊಟ್ಟಿದ್ದಾರೆ.
ನನಗಂತೂ ತುಂಬ ಖುಷಿಯಾಯಿತು. ನೆನ್ನೆ ಅವಳು ಸ್ಕೂಲಿಂದ ಬಂದಿದ್ದೆ, ನನ್ನ ಕಣ್ಣನ್ನ ಮುಚ್ಚಿ ನಿನಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಈ 2 ಬ್ಯಾಡ್ಜನ್ನು ತೋರಿಸಿದ್ಲು. ತುಂಬ ಅಂದರೆ ತುಂಬ ಖುಷಿಯಾಯಿತು. ಹಾಗೆಯೇ ಈ ಸರಿ ಸ್ಕೋರ್ಸ್ ಎಲ್ಲ ಫಸ್ಟೇ ಹೇಳ್ತಾರಲ್ವ, ಮಾರ್ಕ್ಸ್ ಕಾರ್ಡ್ ಕೊಡೋಕ್ಕಿಂತ ಮುಂಚೆ. ಅದರಲ್ಲಿ ಅವಳಿಗೆ ಕನ್ನಡದಲ್ಲಿ ಮಾತ್ರ 50ಗೆ 45 ಬಂದಿತ್ತು, ಇನ್ನೆಲ್ಲ ಎಬೋವ್ 49, 49.5 ಈ ಥರನೇ ಇತ್ತು ಸ್ಕೋರು. ನನಗೆ ಆವಾಗ ಸ್ವಲ್ಪ ಡೌಟ್ ಆಯಿತು, ಯಾಕಂದರೆ ಇವಳ ಜೊತೆ ಕಾಂಪಿಟೇಷನ್ಗೆ ತುಂಬ ಜನ ಇದ್ದಾರೆ ಮಕ್ಕಳು, ತುಂಬ ಜನ ಚೆನ್ನಾಗಿ ಓದ್ತಾರೆ. ಯಾಕಂದರೆ ನಾನು ಆ ಬ್ಯಾಚನ್ನು ಹ್ಯಾಂಡಲ್ ಮಾಡಿರೋದ್ರಿಂದ ನನಗೆ ಗೊತ್ತು. ಹಾಗಾಗಿ ಏನೋ ಮೇ ಬಿ ಮಿಸ್ ಹೊಡಿಬೋದು, ಸೆಕೆಂಡ್ ರ್ಯಾಂಕ್, ಥರ್ಡ್ ರ್ಯಾಂಕ್ ಈ ಥರ ಏನಾದ್ರು ಬಂದುಬಿಡ್ತಾಳ ಅಂತ. ಬಟ್ ಫೈನಲಿ ಶಿ ಗಾಟ್ ಫಸ್ಟ್ ರ್ಯಾಂಕ್. ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಯಿತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆಯೇ ಇವಾಗ ಮಕ್ಕಳೆಲ್ಲ ಹೋದ್ಮೇಲೆ ನಾನು ನನ್ನ ಕೆಲಸಗಳನ್ನು ಮತ್ತೆ ಶುರು ಮಾಡಿದೆ. ಬಟ್ಟೆ ವಾಷಿಂಗ್ ಇತ್ತು. ಹಾಗೆಯೇ ಇವತ್ತು ನಾನು ವಾಷಿಂಗ್ ಮಷಿನ್ನ ಕಂಪ್ಲೀಟಾಗಿ ಡೀಪ್ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತಿಂಗಳಲ್ಲಿ ಒಂದು ಸಾರಿನಾರು ವಾಷಿಂಗ್ ಮಷಿನ್ ಡೀಪ್ ಕ್ಲೀನಿಂಗ್ ಮಾಡ್ತೀನಿ. ಬಟ್ ಇದನ್ನು ತುಂಬ ಜನ ನನಗೆ ಕಮೆಂಟಲ್ಲೂ ಕೇಳಿದ್ರಿ, ಜೊತೆಗೆ ಮೇಲೂ ಸಹ ಮಾಡಿದ್ರಿ. ಹೊಸದಾಗಿ ವಾಷಿಂಗ್ ಮಷಿನ್ ತೊಗೊಂಡಿದ್ದೀವಿ, ಡೀಪ್ ಕ್ಲೀನಿಂಗ್ ಮಾಡೋದಾದರೆ ಹೇಗೆ ಮಾಡಬೇಕು ತಿಳಿಸ್ಕೊಡಿ ಅಂತ. ಸೊ ಹಾಗಾಗಿ ನನಗೂ ಕ್ಲೀನ್ ಮಾಡಿದಾಗ ಆಗುತ್ತೆ, ಹಾಗೆಯೇ ನಿಮ್ಮ ಜೊತೆನೂ ಶೇರ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಮಾಡ್ತಾಯಿದ್ದೀನಿ. ವಾಷಿಂಗ್ ಮಷಿನ್ ಡೀಪ್ ಕ್ಲೀನ್ನ ಆದಷ್ಟು ನೀವು ಬಟ್ಟೆ ವಾಶ್ ಮಾಡಿದ ಮೇಲೆ ಮಾಡಿದ್ರೆ ಅದರಲ್ಲಿರೋಂಥ ಸ್ಟೇನ್ನ ಈಸಿಯಾಗಿ ನೀವು ರಿಮೂವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ನೆಕ್ಸ್ಟ್ ಡೇ ಅಂತಂದರೆ ಎಲ್ಲ ಡ್ರೈ ಆಗಿರುತ್ತೆ ವಾಷಿಂಗ್ ಮಷೀನು, ಸ್ಟೈನ್ಸ್ ಎಲ್ಲ ರಿಮೂವ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ನಾನು ಬಟ್ಟೆನ ವಾಶ್ಗೆ ಹಾಕಿ ಆನಂತರ ಮನೆ ಕಸ ತೆಗಿಬೇಕು, ಮನೆ ಒರೆಸ್ಬೇಕು, ಜೊತೆಗೆ ಅಡುಗೆ ಮನೆಯೂ ಸಹ ಕ್ಲೀನ್ ಮಾಡ್ಕೋಬೇಕು ಮತ್ತೊಂದು ಸಾರಿ. ಇದೆಲ್ಲನೂ ಮಾಡ್ಕೋತೀನಿ. ಆಗ ಒಂದು ಟೈಮಲ್ಲೇ 2-3 ಕೆಲಸಗಳು ಒಟ್ಟಿಗೆ ಮುಗಿದ ಥರ ಆಗುತ್ತೆ. ಹಾಗೆ ನೀವು ಸ್ವಲ್ಪ ರೆಸ್ಟು ಮಾಡಬಹುದು. ಹಾಗೆಯೇ ಇನ್ನೂ ತುಂಬ ಜನ ಕೇಳಿದ್ರಿ, ನೀವು ಫೆಸ್ಟಿವಲ್ ಕ್ಲೀನಿಂಗ್ ಏನೂ ಮಾಡಲ್ವಾ ಅಂತ. ಮಾಡ್ತೀನಿ, ನಂದು ಡೇಟ್ ಮುಗಿಬೇಕು, ಮುಗಿದ ಮೇಲೆ ನಾನು ಕಂಪ್ಲೀಟ್ ಕ್ಲೀನ್ ಮಾಡ್ತೀನಿ. ಈಗ ಮಾಡಿದ್ರೂ ಸಹ ವೇಸ್ಟ್, ಅದಕ್ಕೋಸ್ಕರ ಮಾಡೋದಕ್ಕೆ ಹೋಗಿಲ್ಲ. ಪೂರ್ವಿ ನಂದು ಆಲ್ಮೋಸ್ಟ್ 3-4 ಡೇಸ್ ಗ್ಯಾಪ್ ಇರುತ್ತೆ ಅಷ್ಟೇನೆ. ಹಾಗಾಗಿ ಇಬ್ಬರದು ಮುಗಿದ ಮೇಲೆ ಮಾಡಿದ್ರೆ ಮನೆ ಸ್ವಲ್ಪ ಮಡಿ ಅನ್ನೋ ಥರ ಫೀಲ್ ಆಗುತ್ತೆ. ಹಾಗಾಗಿ ಸದ್ಯಕ್ಕೆ ಏನೂ ಮಾಡೋದಕ್ಕೆ ಹೋಗ್ತಿಲ್ಲ ನಾನು. ಯಾಕಂದರೆ ನಾವು ಮನೆಯಲ್ಲಿ ಗಣೇಶ ಹಬ್ಬ ಅಥವಾ ಲಕ್ಷ್ಮೀ ಹಬ್ಬ ಅಂದರೆ ದೇವ್ರನ್ನ ಕೂರಿಸೋ ಥರ ಮಾಡ್ತೀವಲ್ವ. ಹಾಗಾಗಿ ಕಂಪ್ಲೀಟ್ ಸ್ಕ್ರೀನಿಂದ ಹಿಡ್ದು ಬೆಡ್ ಸ್ಪ್ರೆಡಿಂದ ಹಿಡ್ದು ಪ್ರತಿಯೊಂದೂ ನಾನು ವಾಶ್ ಮಾಡಿನೇ ಹಾಕೋದು. ಹಾಗಾಗಿ ನಾರ್ಮಲ್ ಡೇಸಲ್ಲೂ ಅಷ್ಟೇ ಅಟ್ಲೀಸ್ಟ್ 1 ಮಂತ್ ಒನ್ಸ್, 2 ಮಂತ್ ಒನ್ಸ್ ಈ ಥರ ನಾನು ಕರ್ಟೈನ್ಸ್ಗಳನ್ನೆಲ್ಲ ವಾಶ್ ಮಾಡಿ ಹಾಕ್ತಾ ಇರ್ತೀನಿ. ಮತ್ತು ಏನಂದರೆ ಬೇಗ ಡ್ರೈ ಆಗಿಬಿಡುತ್ತೆ, ಹಾಗಾಗಿ ನಮಗೆ ಈಸಿ ಆಗುತ್ತೆ. ಸೊ ಇವಾಗ ನಾನು ಅಂದ್ಕೊಂಡಿರೋದೇನು ಅಂದರೆ ನಮ್ಮಿಬ್ಬರದು ಎಲ್ಲ ಮುಗಿದ ಮೇಲೆ ಆನಂತರದಲ್ಲೇ ಮನೆ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡಬೇಕು ಅಂತ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಕಸ ತೆಗೆದೆ, ಹಾಗೆಯೇ ಅಡುಗೆ ಮನೆನ ಕ್ಲೀನ್ ಮಾಡಿ ಆನಂತರದಲ್ಲಿ ನಾನು ಮನೆನ ಒರೆಸ್ಕೋತೀನಿ. ಇದರಿಂದ ಆಗಲೇ ಹೇಳಿದಾಗೆ ಒಂದು ನೀಟ್ ವೇನಲ್ಲಿ ಕೆಲಸಗಳು ಮುಗಿತವೆ. ಹಾಗೆಯೇ ನಮಗೂ ಸ್ವಲ್ಪ ಆರಾಮ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಗ್ಯಾಸ್ ಸ್ಟವ್ ನಾನು ಎವ್ರಿ ನೈಟ್ ಮಲ್ಗೋಕ್ಕಿಂತ ಮುಂಚೆ ಅದಕ್ಕೆ ಡಿಶ್ ವಾಷರ್ನ ಯೂಸ್ ಮಾಡಿ ವಾಶ್ ಮಾಡಿ ಆನಂತರನೇ ಮಲ್ಗೋದು. ಕೆಲವೊಂದಷ್ಟು ತಿಂಡಿಗಳಲ್ಲಿ ಗ್ಯಾಸ್ ಸ್ಟವ್ ಏನು ಜಾಸ್ತಿ ಗಲೀಜಾಗಲ್ಲ. ಸಾಂಬಾರು ಏನಾದರೂ ಮಾಡಿದ್ರೆ ಆ ಥರ ಆವಾಗ ಗಲೀಜಾಗುತ್ತೆ. ಬಿಟ್ಟರೆ ಚಿತ್ರಾನ್ನ, ಪುಳಿಯೋಗರೆ ಇದನ್ನೆಲ್ಲ ಮಾಡಿದಾಗ ನನ್ನ ಗ್ಯಾಸ್ ಸ್ಟವ್ ಜಾಸ್ತಿ ಗಲೀಜಾಗಲ್ಲ. ಹಾಗಾಗಿ ಆರಾಮ್ಸೆ ನಾನು ಕ್ಲೀನ್ ಮಾಡ್ಕೋತೀನಿ. ಸೊ ಇವಾಗ ನಾನು ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಆ ನಂತರದಲ್ಲಿ ಮನೇನ ಒರೆಸ್ಬೇಕು. ಒರೆಸಿ ಆದಮೇಲೆ ನೀವು ತುಂಬ ಜನ ಕೇಳಿದ್ರಿ ಆಯಿಲ್ ಬರ್ನರ್ ಬಗ್ಗೆ ಕೇಳಿದ್ರಿ. ನಾನು ಅದನ್ನು ರೀಸೆಂಟಾಗಿ ಪರ್ಚೇಸ್ ಮಾಡಿದೆ ಮೀಶೋದಲ್ಲಿ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡ್ಬೋದು. ಸೆರಾಮಿಕಲ್ಲಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ. ಹಾಲಲ್ಲಿರ್ಬೋದು, ನಿಮ್ಮ ಸ್ಟಡಿ ರೂಮ್ ಇರ್ಬೋದು, ಈವನ್ ಅಡುಗೆ ಮನೆಯಲ್ಲೂ ಸಹ ನೀವು ಅದನ್ನು ಯೂಸ್ ಮಾಡ್ಬೋದು. ಕಂಪ್ಲೀಟ್ ರೂಮು ಘಮ ಘಮ ಅಂತ ಇರುತ್ತೆ. ಸೊ ನಾನಿವಾಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ ಆದಮೇಲೆ ಮನೇನ ಒರೆಸಿ ಆನಂತರ ಆಯಿಲ್ ಬರ್ನರ್ನ ಇವಾಗ ಯೂಸ್ ಮಾಡ್ತೀನಿ. ಒಂದನ್ನು ನಾನು ದೇವ್ರ ಮನೆಯಲ್ಲಿ ಇಟ್ಟಿದ್ದೀನಿ, ಇನ್ನೊಂದನ್ನು ಅಡುಗೆ ಮನೇಲಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಸಮ್ಟೈಮ್ಸ್ ಹಾಲಲ್ಲೂ ಇಡ್ಬೋದು ಅನ್ನೋದು ನನ್ನ ಐಡಿಯಾ. ಹಾಗಾಗಿ ನೆನ್ನೆ ಆಲ್ರೆಡಿ ಒಂದ್ಸಾರಿ ಯೂಸ್ ಮಾಡಿದ್ದೆ ಅಲ್ಲ, ಅದು ಕ್ಯಾಂಡಲ್ ಮೇಣ ಏನಿದೆ ಕೆಳಗಡೆ ಎಲ್ಲ ಸ್ವಲ್ಪ ಚೆಲ್ಲಿ ಸ್ಪ್ರೆಡ್ ಆಗಿತ್ತು. ಅದು ಡ್ರೈ ಆದಮೇಲೆ ಅದನ್ನು ಮತ್ತೆ ತಗೊಂಡು ಬಿಸಿ ಮಾಡಿ ಮೆಲ್ಟ್ ಮಾಡಿದ್ದೀನಿ. ಅದನ್ನು ಮತ್ತೆ ರಿಯೂಸ್ ಮಾಡ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಕ್ಯಾಂಡಲ್ ಮತ್ತೆ ಮತ್ತೆ ಯೂಸ್ ಮಾಡ್ಬೋದು. ಒಂದು ಜಾಸ್ತಿ ವೇಸ್ಟು ಸಹ ಆಗೋದಿಲ್ಲ. ನೋಡಿ, ಕ್ಯಾಂಡಲ್ ಇವಾಗ ಡ್ರೈ ಆಗಿದೆ. ಅದನ್ನು ಹಚ್ಚಿ ಈ ಆಯಿಲ್ ಬರ್ನರ್ ಏನಿದೆ ಅದರ ಒಳಗಡೆ ಇಡಬೇಕು. ಮೇಲ್ಗಡೆ ಏನು ಜಾಗ ಇದೆ ಅಲ್ಲಿ ಒಂದು ಅರ್ಧ ಗ್ಲಾಸು, ನೀವು ಟೀ ಕುಡಿಯೋ ಲೋಟದಲ್ಲಿ ಒಂದು ಅರ್ಧ ಅಥವಾ 1/4 ಕಪ್ಪಷ್ಟು ನೀರನ್ನು ಹಾಕಿ ಅದಕ್ಕೆ ಎಸೆನ್ಸನ್ನು ಹಾಕಬೇಕು. ಆ್ಯಕ್ಚುಲಿ ಅವರು ಲ್ಯಾವೆಂಡರ್ ಫ್ಲೇವರ್ ಎಸೆನ್ಸನ್ನು ಕೊಟ್ಟಿದ್ದಾರೆ, ಬಟ್ ನಾನು ಅದನ್ನು ದೇವ್ರ ಮನೆಯಲ್ಲಿ ಇಟ್ಟಿದ್ದೀನಿ. ನಾನೀಗ ಅದನ್ನು ಯೂಸ್ ಮಾಡಲ್ಲ ಸದ್ಯಕ್ಕೆ, ದೇವ್ರ ಮನೆ ಒಳಗಡೆ ಹೋಗಲ್ಲ ನಾನು. ಅದಕ್ಕೋಸ್ಕರ ನಾವು ಕೇಕ್ ಮಾಡೋದಕ್ಕೆ ಅಂತ ತಂದಿರೋ ಪೈನಾಪಲ್ ಎಸೆನ್ಸ್ ಇರ್ಬೋದು, ವೆನಿಲಾ ಎಸೆನ್ಸ್ ಇರ್ಬೋದು, ಯಾವುದನ್ನು ಬೇಕಿದ್ರೂ ಯೂಸ್ ಮಾಡ್ಬೋದು. ಒಟ್ಟಿನಲ್ಲಿ
ಒಟ್ಟಿನಲ್ಲಿ ಆ ಬೆಂಕಿಗೆ ಅದು ಬರ್ನ್ ಆದಾಗ ಕುದಿಯುತ್ತೆ ಮೇಲ್ಗಡೆ ಇರೋ ನೀರು, ಆವಾಗ ಫ್ರ್ಯಾಗ್ರೆನ್ಸ್ ಮನೆ ತುಂಬ ಹರಡುತ್ತೆ. ಹಾಗಾಗಿ ನಾನು ಪೈನಾಪಲ್ ಎಸೆನ್ಸನ್ನು ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಿದ್ರೆ ಇದೇ ನೀರಿಗೆ ಕರ್ಪೂರನೂ ಸಹ ಇಟ್ಟರೆ ಅದರ ಸ್ಮೆಲ್ಲು ಸಹ ಬರುತ್ತೆ. ನಿಮಗೆ ಏನು ಬೇಕಿದ್ರೂ ಇಡ್ಬೋದು. ಎಸೆನ್ಸ್ ಇದ್ದರೆ ಇನ್ನೂ ಬೆಟರ್, ಇಲ್ಲ ಅವರೇನೆ ಈ ಒಂದು ಬಾಕ್ಸ್ ಜೊತೆ ಅದು ಒಂದು ಎಸೆನ್ಸನ್ನು ಸಹ ಅವರೇ ಕೊಟ್ಟಿರ್ತಾರೆ. ಸೊ ನಾನು ಸದ್ಯಕ್ಕೆ ಪೈನಾಪಲ್ ಎಸೆನ್ಸನ್ನು ಇಟ್ಟು ಈಗ ಆಯಿಲ್ ಬರ್ನರ್ನ ಹಚ್ಚಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಗಂಧದ ಕಡ್ಡಿ ಹಚ್ಚಿದಾಗ ಪೈನಾಪಲ್ ಫ್ಲೇವರ್ದು ಹೇಗೆ ಘಮ ಬರುತ್ತೋ ಹಾಗೆ ಬರ್ತಾಯಿತ್ತು. ಚೆನ್ನಾಗಿ ಫೀಲ್ ಆಗುತ್ತೆ. ನಾನು ಆಗಲೇ ಹೇಳಿದಾಗೆ ಸ್ಟಡಿ ರೂಮ್ ಇರ್ಬೋದು, ಹಾಲ್ ಇರ್ಬೋದು, ಅಡುಗೆ ಮನೆಯಲ್ಲೂ ಸಹ ನೀವು ಇದನ್ನು ಯೂಸ್ ಮಾಡ್ಬೋದು. ನಿಮ್ಮದು ಗಾರ್ಡನ್ ಥರ ಏನಾದರೂ ಇದ್ದರೆ ಅಲ್ಲಿನೂ ಸಹ ಯೂಸ್ ಮಾಡ್ಬೋದು. ಸೊ ಇವಾಗ ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಆಗಿದೆ. ಹಾಗೆಯೇ ಬಟ್ಟೆ ವಾಷಿಂಗು ಸಹ ಮುಗೀತು. ಬಟ್ಟೆನೆಲ್ಲ ಒಣಗಾಕಿದ್ರೆ ಅಲ್ಲಿಗೆ ನನ್ನ ಆಲ್ಮೋಸ್ಟ್ ಕೆಲಸಗಳು ಮುಗೀತವೆ. ಉಳಿದಾಗೆ ನಿಮ್ಮೆಲ್ರಿಗೂ ನಾನು ಫ್ರಿಡ್ಜ್ ಡೀಪ್ ಕ್ಲೀನ್ ಮಾಡೋದು ಹೇಗೆ ಅಂತಲೂ ತಿಳಿಸ್ಕೊಡ್ತೀನಿ. ತುಂಬ ಈಸಿ, ಹಾಗೆಯೇ ಸ್ವಲ್ಪ ಕಾಸ್ಟ್ಲಿ ಐಟಮ್ ಆಗಿರೋದ್ರಿಂದ ಇದರ ಮೇಂಟೆನೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ನಾವು ಲಿಕ್ವಿಡ್ ಹಾಕ್ತೀವಲ್ವ ಆ ಕಂಪಾರ್ಟ್ಮೆಂಟ್, ಅದರಲ್ಲಿ ಪುಷ್ ಅಂತ ಇದೆ. ಅದನ್ನು ಜಸ್ಟ್ ಪ್ರೆಸ್ ಮಾಡಿದ್ರೆ ಇದು ಡ್ರಾಯರ್ ಥರ ಏನಿದೆಯೋ ಅದು ಹಿಂದೆ ಬರುತ್ತೆ. ಆರಾಮ್ಸೆ ನೀವು ರಿಮೂವ್ ಮಾಡ್ಕೋಬೋದು. ಆನಂತರ ಈಗ ತಾನೇ ವಾಶ್ ಮಾಡಿರೋದ್ರಿಂದ ನೊರೆ ಇರುತ್ತೆ. ಟೂತ್ ಬ್ರಷಲ್ಲಿ ಒಂದು ಸಾರಿ ಎಲ್ಲನೂ ನೀಟಾಗಿ ಉಜ್ಜಿದ್ರೆ ನಮ್ಗೆ ಅಷ್ಟೊಂದು ಕಷ್ಟ ಆಗಲ್ಲ. ಎಲ್ಲ ಚೆನ್ನಾಗಿ ಒದ್ದೆ ಆಗಿರೋದ್ರಿಂದ ನೀಟಾಗಿ ರಿಮೂವ್ ಮಾಡ್ಕೊಬಿಡ್ಬೋದು. ಬಟ್ ಡ್ರೈ ಆಗಿರುವಾಗ ನೀವು ಮಾಡ್ತೀನಿ ಅಂದರೆ ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಹಾಗಾಗಿನೇ ನಾನು ಬಟ್ಟೆ ವಾಶ್ ಮಾಡಿದ ತಕ್ಷಣ ಈ ಕೆಲಸನ ಮಾಡ್ಕೋತೀನಿ. ಇದನ್ನು ಯಾವಾಗಲೂ ಮಾಡಲ್ಲ, ಮಂತ್ಲಿ ಒನ್ಸ್ ಆರ್ ಟ್ವೈಸ್ ಮಾಡಿಕೊಂಡ್ರೆ ಸಾಕು ಇದನ್ನು. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ನಮ್ಮದು ಬೋರ್ವೆಲ್ ನೀರಾಗಿರೋದ್ರಿಂದ ಡೆಫಿನೆಟ್ ಆಗಿ ಪ್ಯಾಚಸ್ ಥರ ಕಟ್ಕೊಳ್ಳುತ್ತೆ, ವೈಟ್ ಪ್ಯಾಚಸ್ ಥರ. ಈವನ್ ಪಾತ್ರೆಗಳಿರ್ಬೋದು, ಪ್ಲಾಸ್ಟಿಕ್ ಡಬ್ಬ ಏನಿದೆ, ಮಗ್, ಇದೆಲ್ಲನೂ ಸಹ, ಈವನ್ ನಲ್ಲಿಗಳು ಅಷ್ಟೇನೆ ವೈಟ್ ಪ್ಯಾಚಸ್ ಥರ ಆಗಿಬಿಡುತ್ತೆ. ಆವಾಗವಾಗ ಕ್ಲೀನ್ ಮಾಡ್ತಾನೆ ಇರಬೇಕು. ಅದರಲ್ಲೂ ಈ ಥರ ಥಿಂಗ್ಸ್ ಏನಿದೆ, ವಾಷಿಂಗ್ ಮಷಿನ್ ಇವೆಲ್ಲನೂ ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಆ ಥರ ಪ್ಯಾಚಸ್ನ ನಾವು ಆದಷ್ಟು ಅವಾಯ್ಡ್ ಮಾಡ್ಬೋದು. ಅದಕ್ಕೋಸ್ಕರನೇ ನಾನು ರೆಗ್ಯುಲರಾಗಿ ಈ ಥರ ಕ್ಲೀನ್ ಮಾಡ್ಕೋತೀನಿ. ಸೊ ಆಲ್ರೆಡಿ ಒದ್ದೆ ಇರೋದ್ರಿಂದ ಟೂತ್ ಬ್ರಷಲ್ಲಿ ಜಸ್ಟ್ ಬ್ರಷ್ ಮಾಡಿದ ತಕ್ಷಣ ಎಲ್ಲನೂ ರಿಮೂವ್ ಆಗುತ್ತೆ. ಅದನ್ನು ಸ್ವಲ್ಪ ಹೊತ್ತು ಡ್ರೈ ಆಗೋದಕ್ಕೆ ಬಿಟ್ಟು ಆನಂತರ ವಾಷಿಂಗ್ ಮಷಿನ್ಗೆ ರೀಫಿಟ್ ಮಾಡ್ಬೋದು ನೀವು. ಈಗ ಈ ಡ್ರಾಯರ್ ಸಹ ಕ್ಲೀನ್ ಆಗಿದೆ. ಲಿಕ್ವಿಡ್ ಏನಾಗ್ತೀವಿ ಅದು ಆನಂತರ ಬಟ್ಟೆ ವಾಶ್ ಮಾಡಿದಾಗ ಅದರಲ್ಲಿ ಏನಾದರೂ ಕಾಯಿನ್, ಕೂದಲು ಅಥವಾ ಸೇಫ್ಟಿ ಪಿನ್ ಇನ್ನೇನಾದರೂ ಸಿಕ್ಕಾಕೊಂಡಿದ್ರೆ ಅದನ್ನು ಇಲ್ಲಿ ನಾವು ರಿಮೂವ್ ಮಾಡ್ಕೋಬೋದು. ಹಾಗೆಯೇ ಜಾಸ್ತಿ ನೀರೇನಾದರೂ ಉಳ್ಕೊಂಡಿದ್ರೆ ಅದು ಇಲ್ಲಿ ಒಂದು ಪೈಪನ್ನು ಕೊಟ್ಟಿರ್ತಾರೆ, ಈಸಿಯಾಗಿ ರಿಮೂವ್ ಮಾಡಿ ಆ ಮೂಲಕ ನಾವು ಇರೋವಂಥ ಕೊಳೆ ನೀರನ್ನು ಹೊರಗಡೆ ತೆಗಿಬೋದು. ಒಂದು ಬಾಣಲೆ ಅಥವಾ ಟಬ್ ಏನಾದರೂ ಇಟ್ಕೊಂಡು ನೀವು ಈ ಥರ ಕ್ಲೀನ್ ಮಾಡ್ಕೊಳ್ಳಿ. ಆನಂತರ ಅದನ್ನು ಮತ್ತೆ ರೀಫಿಕ್ಸ್ ಮಾಡ್ಬೋದು. ಎಲ್ಲನೂ ತುಂಬ ಈಸಿ. ಒಂದು ಸಾರಿ ಭಯ ಇರುತ್ತೆ ಫಸ್ಟ್ ಮಾಡೋದಕ್ಕೆ, ಬಟ್ ಒಂದು ಸಾರಿ ನೀವು ಮಾಡಿದ್ರೆ ಆನಂತರ ನಿಮಗೆ ಗೊತ್ತಾಗುತ್ತೆ ಎಷ್ಟು ಈಸಿಯಾಗಿ ಕ್ಲೀನ್ ಮಾಡ್ಬೋದು ಅಂತ. ಆ ಪೈಪಲ್ಲಿ ನೀರು ಹೋದರೆ ಇದರಿಂದ ಏನು ಜಾಸ್ತಿ ನೀರು ಬರಲ್ಲ. ಸೊ ಈಗ ನಾನು ಏನು ರಿಮೂವ್ ಮಾಡಿದ್ದೀನೋ ಇಲ್ಲಿ ಕಾಯಿನ್ ಇದ್ದರೆ, ಸೇಫ್ಟಿ ಪಿನ್ ಇದ್ದರೆ ಅಥವಾ ಕೂದಲೇನಾದರೂ ಸಿಕ್ಕಾಕೊಂಡಿದ್ರೆ ಅದೆಲ್ಲ ಇಲ್ಲಿ ಬಂದು ಸ್ಟೋರ್ ಆಗಿರುತ್ತೆ. ನೀವು ಈಸಿಯಾಗಿ ಅದನ್ನು ರಿಮೂವ್ ಮಾಡ್ಕೋಬೋದು. ಸೊ ನಿಮ್ಮ ಬೆರಳುಗಳು ಹೋಗುವಷ್ಟು ಜಾಗ ಇರುತ್ತೆ. ಅದರಿಂದ ಒಂದು ಡ್ರೈ ಕ್ಲಾತಲ್ಲಿ ಎಲ್ಲನೂ ಕ್ಲೀನ್ ಮಾಡಿ ಸ್ವಲ್ಪ ಹೊತ್ತು ಡ್ರೈ ಮಾಡಿ ಆನಂತರದಲ್ಲಿ ನೀವು ರೀಫಿಕ್ಸ್ ಮಾಡ್ಕೋಬೋದು. ಸೊ ಈ ಥರ ನೀವು ಮೇಂಟೈನ್ ಮಾಡೋದ್ರಿಂದ ನಿಮ್ಮ ವಾಷಿಂಗ್ ಮಷಿನ್ ರೆಗ್ಯುಲರ್ಗಿನ್ನ ಸ್ವಲ್ಪ ಜಾಸ್ತಿ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಎಕ್ಸ್ಟ್ರಾ ಕ್ಲೀನಿಂಗ್ಗೆ ಅಂತ ಯಾವುದೇ ಥರ ಲಿಕ್ವಿಡ್ ಏನೂ ಯೂಸ್ ಮಾಡ್ತಾ ಇಲ್ಲ. ವೈ ಬಿಕಾಸ್ ಈಗ ತಾನೇ ವಾಶ್ ಮಾಡಿರೋದ್ರಿಂದ ಅದ್ರ ಮೂಲಕನೇ ಕ್ಲೀನ್ ಮಾಡ್ಕೋಬೋದು. ಸೊ ಇವಾಗ ವಾಷಿಂಗ್ ಮಷಿನ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ನಾನು TV ಶೋಕೇಸ್ ಇದನ್ನೆಲ್ಲ ಕ್ಲೀನ್ ಮಾಡುವಾಗ ಕೊಲಿನ್ನ ಯೂಸ್ ಮಾಡ್ತೀನಿ. ಅದೇ ಟೈಮಲ್ಲಿ ಈ ವಾಷಿಂಗ್ ಮಷಿನ್ದು ಡೋರ್ ಏನಿದೆ ಇದನ್ನು ಸಹ ನಾನು ಕೊಲಿನಲ್ಲೇ ಕ್ಲೀನ್ ಮಾಡ್ಕೋತೀನಿ. ಹಾಗಾಗಿ ಅದು ಜಾಸ್ತಿ ಗಲೀಜಾಗಿಲ್ಲ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ನಾವು ಲಿಕ್ವಿಡ್ ಹಾಕ್ತೀವಲ್ಲ ಆ ಕಂಪಾರ್ಟ್ಮೆಂಟ್ ಅದನ್ನು ಸಹ ಡ್ರೈ ಮಾಡಿ ಆನಂತರ ಈಸಿಯಾಗಿ ರೀಫಿಕ್ಸ್ ಮಾಡ್ಬೋದು. ಎಲ್ಲನೂ ಸಹ ತುಂಬ ಈಸಿ. ಬಟ್ ಒಂದು ಸಾರಿ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಭಯ ಅಂತೂ ಡೆಫಿನೆಟ್ ಆಗಿರುತ್ತೆ. ನನಗೂ ಸಹ ಅದೇ ಥರ ಭಯ ಇತ್ತು, ಬಟ್ ಇವಾಗ ಮಾಡ್ಕೋತಾ ಇದ್ದೀನಿ. ಇವಾಗ ಇದೆಲ್ಲ ಕೆಲಸ ಮುಗಿಯೋ ತನಕ ಎಕ್ಸಾಕ್ಟ್ ಸಂಜೆ ಆಯಿತು. ಮಕ್ಕಳು ಬಂದರು. ನಾನು ನಿನ್ನೆ ಮಸಾಲೆ ಕಡಲೆ ಬೀಜ ಮಾಡಿದ್ದೆ. ಸಾರಿ, ನಾನು ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕಾಗಿಲ್ಲ, ಬಟ್ ನೆಕ್ಸ್ಟ್ ಟೈಮ್ ಡೆಫಿನೆಟ್ ಆಗಿ ಶೇರ್ ಮಾಡ್ತೀನಿ. ಮಕ್ಕಳಿಗೆ ಟೀ ಎಲ್ಲ ಕೊಟ್ಟು ಅವರಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸಿ ಆದಮೇಲೆ ಇವಾಗ ಟೈಮ್ ಆಗಿದೆ 7:20. ಅಡುಗೆ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ನಾನ್ ವೆಜ್ ತರಿಸಿದ್ದೆ, ಒಂದು ಬುಧವಾರ ಅಂತ. ಮತ್ತು ಇನ್ನು ಶ್ರಾವಣ ಬಂದರೆ 1 ಮಂತ್ ನಾವು ಯಾವುದೇ ಥರ ನಾನ್ ವೆಜ್ ಏನೂ ಮಾಡಲ್ಲ, ಹಾಗಾಗಿ ತರಿಸ್ದೆ. ಸೊ ಇವತ್ತು ಸಾಂಬಾರ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಕೋಬೋದು, ಟೇಸ್ಟಿಯಾಗಿ
ಟೇಸ್ಟಿಯಾಗಿರುತ್ತೆ. ಮೊದಲು ಕುಕ್ಕರ್ಗೆ ಎಣ್ಣೆ ಮತ್ತು ಈರುಳ್ಳಿನ ಹಾಕಿ ಅದು ಫ್ರೈ ಆದಮೇಲೆ ನೀವು ತಗೊಂಡಿರುವಂಥ ಚಿಕನನ್ನು ಹಾಕಬೇಕು. ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಪೆಪ್ಪರ್ ಪೌಡರ್ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಹಾಗೆಯೇ ಇದಕ್ಕೆ ನಾನು 2 ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್, ಕಲರ್ ಬರುತ್ತೆ ಮತ್ತು ಖಾರನೂ ಇರುತ್ತೆ ಸ್ವಲ್ಪ. ಹಾಗೆ ಅಮ್ಮ ಮಾಡಿಕೊಟ್ಟಿರುವಂಥ ಮಟನ್ ಮಸಾಲ ಪೌಡರ್ ಏನಿದೆ ಅದು, ಇದಿಷ್ಟನ್ನು ಮಿಕ್ಸ್ ಮಾಡಿ 1-2 ನಿಮಿಷ ಅಂದರೆ ನಮ್ಮದು ಮಸಾಲೆ ರೆಡಿ ಮಾಡ್ಕೊಳ್ಳೋ ತನಕ ಎಣ್ಣೆನಲ್ಲೇ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಚಿಕನ್ನೇ ನೀರು ಬಿಟ್ಕೊಳ್ಳೋದ್ರಿಂದ ನೀವು ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇಲ್ಲ. ಈಗ ನಾನಿಲ್ಲಿ ಮಸಾಲೆಗೆ ಕಾಯಿ ತುರಿ, 1 ಹೋಳು, ಹಾಗೆಯೇ ಕೊತ್ತಂಬರಿ ಸೊಪ್ಪು, 1-2 ಈರುಳ್ಳಿ, ಹುರುಗಡಲೆ, ಚಕ್ಕೆ ಮತ್ತು ಲವಂಗ ಇದಿಷ್ಟನ್ನೇ ಹಾಕಿರೋದು. ಇದನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಅದನ್ನು ಬೇಯ್ತಾ ಇರುವಂಥ ಚಿಕನ್ಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ 1-2 ನಿಮಿಷ ಮಸಾಲೆ ಏನು ಮಾಡ್ಕೊಂಡಿದ್ದೀವಿ ಅದರದ್ದು ಹಸಿ ವಾಸನೆ ಹೋಗೋ ತನಕ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ದೇನೆ ಹಾಗೆಯೇ ಫ್ರೈ ಮಾಡ್ಕೊಳ್ಳಿ. ಯಾವಾಗ ಮಸಾಲೆ 1 ಕುದಿ ಬರುತ್ತೋ ಆವಾಗ ನಿಮಗೆ ಎಷ್ಟು ಸಾಂಬಾರು ಬೇಕೋ ಆ ಕನ್ಸಿಸ್ಟೆನ್ಸಿ ಮೇಲೆ ನೀವು ನೀರನ್ನು ಹಾಕೋಬೋದು. ಇದನ್ನು ನೀವು ಗಟ್ಟಿಯಾಗಿ ಗ್ರೇವಿ ಥರ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ, ಅಥವಾ ತೆಳುವಾಗಿ ಸಾಂಬಾರು ಥರ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಸಾಂಬಾರು ಮಾಡ್ತಾ ಇರೋದ್ರಿಂದ ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ. ಉಪ್ಪನ್ನು ಚಿಕನ್ ಬೇಯಿಸುವಾಗಲೇ ಹಾಕಿರೋದ್ರಿಂದ ಇಲ್ಲಿ ಉಪ್ಪನ್ನು ನಾನು ಮತ್ತೆ ಹಾಕೋದಕ್ಕೆ ಹೋಗ್ತಾ ಇಲ್ಲ. ಸೊ ಇವಾಗ ಎಲ್ಲನೂ ರೆಡಿಯಾಗಿದೆ. ಲಿಡ್ಡನ್ನು ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸಿದ್ರೆ ಅಲ್ಲಿಗೆ ಸಾಂಬಾರು ರೆಡಿ ಆಗುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಮುದ್ದೆ ಮಾಡೋದಕ್ಕೆ ಹೋಗಲಿಲ್ಲ ನಾನು, ಯಾಕಂದರೆ ಪೂರ್ವಿ ನನಗೆ ಇವತ್ತು ಮುದ್ದೆ ಬೇಡ, ಅನ್ನ ಸಾಂಬಾರೇ ತಿನ್ನಬೇಕು ಅಂದ್ಲು. ಸೊ ಅದಕ್ಕೋಸ್ಕರ ಅನ್ನ ಸಾಂಬಾರು ಅಷ್ಟೇ ಮಾಡಿದೆ, ಜೊತೆಗೆ ಎಗ್. ಸೊ ಇದಿಷ್ಟು ಮಾಡಿ ಅಲ್ಲಿಗೆ ನಂದು ಅಡುಗೆ ಕೆಲಸ ಮುಗೀತು. ಹಾಗೆಯೇ ಇನ್ನೂ ತುಂಬ ಜನ ಕೇಳಿದ್ರಿ, ನಿಮ್ಮ ಮಕ್ಕಳು ಡ್ಯಾನ್ಸ್ ಕಾಂಪಿಟೇಷನ್ ಎಲ್ಲ ಮಾಡಿದ್ರಲ್ವ, ಏನಾಯಿತು ರಿಸಲ್ಟ್ ಅಂತ. ರಿಸಲ್ಟ್ ಇನ್ನೂ ಗೊತ್ತಿಲ್ಲ ಸ್ನೇಹಿತರೆ, ಬಟ್ ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ವಿಡಿಯೋ ಸಿಕ್ಕಿದೆ ನನಗೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಪೂರ್ವಿ ಮಾಡಿದಂಥ ಡ್ಯಾನ್ಸು. ಅವಳು ಸ್ವಲ್ಪ ಹೈಟ್ ಇರೋದ್ರಿಂದ ಹಿಂದೆ ಇದ್ದಾಳೆ, ಬಟ್ ಕಾಣ್ತಾ ಇದ್ಲು, ಡೈರೆಕ್ಟಾಗಿ ಕಾಣ್ತಾ ಇದ್ಲು. ನಾನು ಹೋಗಿಲ್ಲ ಅಲ್ಲ, ಹಾಗಾಗಿ ವಿಡಿಯೋ ಸಿಕ್ತು ನನಗೆ. ಪೂರ್ವಿ ಯಾರು ಅಂತ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಹಾಗೆಯೇ ಸಾನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ಲು. ಪೂರ್ವಿ ವಿಡಿಯೋ ಇಷ್ಟ ಆದರೂ ಕಾಣ್ತಿದೆ, ಸಾನುದಂತೂ ತುಂಬ ಬ್ಲರ್ ಆಗಿ ಕಾಣ್ತಿದೆ. ಬಟ್ ಎಲ್ಲ ಹೇಳಿದ್ದೇನು ಅಂದರೆ ಸಾನು ತುಂಬ ಚೆನ್ನಾಗಿ ಮಾಡಿದ್ಲು, ಕ್ಯೂಟಾಗಿ ಕಾಣ್ತಿದ್ಲು ಅಂತ. ಸೊ ಸ್ನೇಹಿತರೆ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.